ನಾನೇ ಹೆದರಬೇಡ ರೇಣುಕ. ದಾರಿ ಬಿಡಿ, ನಾನು ಹೋಗ್ಬೇಕು. ಧಾರಾಳವಾಗಿ ಹೋಗುವಂತೆ. ಆದ್ರೆ ಆದ್ರೇನು? ನೋಡು, ನೇರವಾದ ಮಾತು, ನೀನು ನನ್ನ ಮದುವೆ ಆಗ್ತೀಯಾ? ಗೌಡ್ರಿ ಬಿಡಿ, ಏನೋ ಹೇಳ್ಬಿಡಿ, ನಂಗೆ ಭಯ ಆಗುತ್ತೆ. ದಯವಿಟ್ಟು ನೀವು ಮತ್ತೆ ಮತ್ತೆ ಅದೇ ಮಾತು ಹೇಳಿದ್ರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಷ್ಟೇ. ಕಲಿಗೌಡರ ಮಗ ಅನ್ನೋ ಕಾರಣಕ್ಕೆ ಈ ರೀತಿ ಭಯನ? ಅವರ ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ನನಗೂ ಅದೇ ಶಿಕ್ಷೆ. ನೋಡು, ಅದೇ ನನ್ನ ದುರದೃಷ್ಟ. ನೋಡು ರೇಣುಕ, ಮನುಷ್ಯ ಯಾರ ಹೊಟ್ಟೆಯಲ್ಲಿ ಹುಟ್ಟಿದ್ದಾನೆ, ಅವನ ಕುಲ ಗೋತ್ರ ಇವೆಲ್ಲ ಯಾವುದೋ ಅವನ ಗುಣವನ್ನು ರೂಪಿಸಲು ಸಾಧ್ಯವಿಲ್ಲ. ಅದಕ್ಕೆ ಉದಾಹರಣೆ ನೀನೆ. ನಿನ್ನ ಗುಣಗಳೇ, ನಿನ್ನ ಸಂಸ್ಕಾರಗಳೇ ಅದಕ್ಕೆ ಪ್ರೇರಣೆ ಕರೆ. ನೋಡಿ, ಮಸಣದ ಮಲ್ಲಿಗೆ ನಾನು, ಸಮುದ್ರದ ನೀರು ಸಿಹಿಯಲ್ಲ. ನಿನ್ನ ವಿಷಯದಲ್ಲಿ ನೀನು ತಿಳಿದುಕೊಂಡಿರೋದು ತಪ್ಪು ಕಣೆ. ನೋಡು, ಆ ಸಮುದ್ರದ ನೀರೇ ಆವಿಯಾಗಿ, ಮೋಡವಾಗಿ, ಮಳೆಯಾಗಿ, ಸಿಹಿ ನೀರಿನ ನದಿಯಾಗಿ ಹರಿಯುವುದು. ನೋಡು, ನೋಡು. ಹೇಳ್ತಾ ಇದ್ರೆ ನಂಗೆ ತುಂಬಾ ಭಯ ಆಗುತ್ತೆ. ಕಾಲಿಗೆ ಮಾಡ್ಕೋತೀನಿ, ನಾನು ಬಿಟ್ಬಿಡಿ. ತುಂಬಾ ಭಯ ಆಗುತ್ತೆ, ನಾನು ಹೋಗ್ತೀನಿ. ತಪ್ಪಲ್ಲ ರೇಣುಕ, ನಿನ್ನ ವಿಷಯದಲ್ಲಿ ನೀನು ತುಂಬಾ ಉತ್ತಮ. ತಾಯಿ ಊರಿನ ವೈಶ್ಯ, ಕುಲದಲ್ಲಿ ದೇವದಾಸಿ, ದುಷ್ಟರು ಸೃಷ್ಟಿಸಿದ ಈ ಅನಿಷ್ಟ ಕೆಸರಿನಲ್ಲಿ ಅರಳಿದ ಪವಿತ್ರ ಕಮಲ ನೀನು. ನೀತಿವತೆ ಎಂಬ ಕಾರಣಕ್ಕೆ ನನ್ನ ಮನಸ್ಸು ನಿನ್ನಲ್ಲಿ ಬೆಸೆದುಕೊಂಡಿದೆ ಕಣೆ. ಅದಕ್ಕೆ ದಿನ ಬೆಳಿಗ್ಗೆ ನಿನ್ನ ನೋಡ್ಬೇಕಂತಾನೆ, ಮಳೆ ಇರಲಿ ಚಳಿ ಇರಲಿ ಅದನ್ನ ಲೆಕ್ಕಿಸದೆ ನಾನು ಇಲ್ಲಿ ಬರ್ತಾ ಇದ್ದೆ. ಆದ್ರೆ ಇವತ್ತು ನಿನ್ನನ್ನ ಮಾತಾಡಿಸ್ಬಿಟ್ಟೆ. ರೇಣುಕ, ರೇಣುಕ,
ನಿನ್ನ ಅನುಮತಿ ಇಲ್ಲದೆ ನಾನು ಕನಸನ್ನು ನೆನೆಸ್ಕೊಂಡ್ಬಿಟ್ಟೆ.